ಜಾತ್ರೆ ವ್ಯಾಪಾರಕ್ಕೂ ಬಂದಿದೆ ಧರ್ಮದ ಕಟ್ಟುಪಾಡು. ಹಿಜಾಬ್ ಗದ್ದಲದ ಸೂಕ್ಷ್ಮ ಪರಿಸ್ಥಿತಿ ವೇಳೆ ಇವೆಲ್ಲ ಬೇಕಿತ್ತ ಅನ್ನುವಂಥ ಒಂದು ಪ್ರಶ್ನೆ ಉದ್ಭವವಾಗಿದೆ. ಸಮಾಜದಲ್ಲಿ ಸಾಮರಸ್ಯ ಕದಡುತ್ತಾ ಈ ಬೆಳವಣಿಗೆ. ಈ ಹಿಂದೆ ಹಿಂದೂಗಳಿಂದ ಮೀನು ಖರೀದಿ ಬಹಿಷ್ಕರಿಸಿದ್ದ ಮುಸ್ಲಿಮರು ಈಗ ಹಿಂದೂಗಳಿಂದ ಮುಸ್ಲಿಮರ ಜೊತೆ ವ್ಯಾಪಾರಕ್ಕೆ ನಿರಾಕರಣೆ. ಹಿಂದೂಗಳಿಂದ ಮೀನು ಖರೀದಿ ಬಹಿಷ್ಕರಿಸಿದ ಮುಸ್ಲಿಮರು ಈಗ ಹಿಂದೂಗಳಿಂದ ಮುಸ್ಲಿಮರ ಜೊತೆ ವ್ಯಾಪಾರಕ್ಕೆ ನಿರಾಕರಣೆ. ಧರ್ಮದ ನಡುವೆ ಶುರುವಾಯ್ತಾ ವ್ಯಾಪಾರಿ ವಾರ್? ಭಾಳ ಮುಖ್ಯವಾಗಿ ಜಾತ್ರೆಗಳಲ್ಲಿ ದಕ್ಷಿಣ ಕನ್ನಡ ಆಮೇಲೆ ಆ ಭಾಗದಲ್ಲಿ ಅನೇಕ ದೊಡ್ಡ ದೊಡ್ಡ ಜಾತ್ರೆಗಳು ನಡೆಯುತ್ತೆ. ಆ ಜಾತ್ರೆಗಳು ಕೆಲವೊಂದು ಜಾತ್ರೆಗಳು ಹತ್ತು ಹದಿನೈದು ದಿವಸ ನಡೆಯುವಂಥ ಜಾತ್ರೆಗಳಿದೆ, ಒಂದೆರಡು ಮೂರು ದಿವಸ ನಡೆಯುವಂಥ ಜಾತ್ರೆಗಳಿದೆ, ವಾರಾನುಗಟ್ಟಲೆ ನಡೆಯುವಂಥ ಜಾತ್ರೆಗಳಿದೆ. ಈ ಜಾತ್ರೆಗಳಲ್ಲಿ ಅಲ್ಲಿ ಸ್ಟಾಲ್ ಹಾಕಿರ್ತಾರೆ, ಟೀ ಸ್ಟಾಲ್, ಚುರುಮುರಿ ಸ್ಟಾಲ್, ಬಜ್ಜಿ ಸ್ಟಾಲ್, ಕ್ಲಾತ್ ಸ್ಟಾಲ್, ಚಪ್ಪಲಿ ಸ್ಟಾಲ್, ಇಂಥ ಅನೇಕ ಸ್ಟಾಲ್ಗಳಿರುತ್ತೆ. ಆ ಸ್ಟಾಲ್ಗಳಲ್ಲಿ ಹಿಂದೂ ವ್ಯಾಪಾರಿಗಳೆಲ್ಲ ಬೀದಿ ಬದಿ ವ್ಯಾಪಾರಿಗಳು, ಹಿಂದೂ ವ್ಯಾಪಾರಿಗಳು, ಮುಸ್ಲಿಂ ವ್ಯಾಪಾರಿಗಳು ಎಲ್ಲರೂ ಇರ್ತಾರೆ. ಆಮೇಲೆ ಅದೊಂದು ಸಣ್ಣ ಒಂದು ದೇಣಿಗೆ ಕೊಡಬೇಕಾಗುತ್ತೆ. ದೇಣಿಗೆ ಅಂತಂದರೆ ಆ ಸ್ಕ್ವೇರ್ ಫುಟ್ ಲೆಕ್ಕದಲ್ಲಿ 500 ರೂಪಾಯಿ, 1,000 ರೂಪಾಯಿ, 1,000 ರೂಪಾಯಿ, 1,000 ರೂಪಾಯಿ, ತುಂಬ ದೊಡ್ಡದಿರುತ್ತೆ. ನಮ್ಮ ಕಾಲದಲ್ಲಿ 500 ಈ ಥರ ಇತ್ತು. ಸೊ ಅನೇಕ ದೇವಸ್ಥಾನಗಳಲ್ಲಿ ಈಗ ಮುಸ್ಲಿಂ ವ್ಯಾಪಾರಿಗಳಿಗೆ ಅವಕಾಶ ಕೊಡಬೇಡಿ ಅನ್ನುವಂಥದ್ದು ಮಾಡಿದ್ದಾರೆ ಅಂತ. ಹಾಗೆಯೇ ಈ ಹಿಂದೆ ಈ ಕೆಲವೊಮ್ಮೆ ಫಿಶ್ ಮಾರ್ಕೆಟ್ನಲ್ಲಿ ಹಿಂದೂಗಳಿಂದ ಖರೀದಿ ಮಾಡೋದಿಲ್ಲ ಅಂತೇಳಿ ಒಂದು ಮುಷ್ಕರ ಕೂಡ ಉಂಟಾಗಿತ್ತು ಈ ಹಿಂದೆ. ಆಮೇಲೆ ನಮ್ಮ ಗಲ್ಲಿಗೆ ಮುಸ್ಲಿಮರು ಬರಬಾರ್ದು ಅಂತೇಳಿ ಬೋರ್ಡ್ ಇತ್ತು. ವಯಸ್ಸ ವರ್ಷ ಒಂದು ಕಡೆ ಇದು, ಮತ್ತೊಂದು ಕಡೆ ಹಿಂದೂಗಳಿಂದ, ಅಂದರೆ ಹಿಂದೂ ಎಸ್ಪೆಷಲಿ ಮೊಗವೀರ ಬೆಸ್ತ ಜನಾಂಗ ಎಲ್ಲ ಎಸ್ಪೆಷಲಿ ಹೆಣ್ಮಕ್ಕಳು ಜಾಸ್ತಿ ಮಾರಾಟ ಮಾಡ್ತಾರೆ ಮೀನುಗಳನ್ನು. ಕಾರಣ ಮನೆ ಗಂಡಸರು ಮ್ಯಾಕ್ಸಿಮಮ್ಮಾಗಿ ಸಮುದ್ರಕ್ಕೆ ಹೋಗಿರ್ತಾರೆ, ಅಲ್ಲಿಂದ ಹೋಗಿ ತಗೊಂಬರೋದು ಇದೆಲ್ಲ ಇರ್ತದೆ. ಹಾಗಾಗಿ ಮೀನು ಮಾರಾಟ ಹೆಣ್ಮಕ್ಕಳು ಜಾಸ್ತಿ ಮಾಡ್ತಾರೆ ಮೊದಲಿನಲ್ಲಿ ಕೂಡ. ನಿಜವಾಗಲೂ ಆತ್ಮನಿರ್ಭರ ಅಂತಂದರೆ ಅಥವಾ ಹೆಣ್ಮಕ್ಕಳು ಸ್ವತಂತ್ರವಾಗಿ ಕೆಲಸ ಮಾಡಿದ್ದು ನಾವು ಈಗ ನೋಡ್ತೀವಿ, ಆಟೋದಲ್ಲಿ ಡ್ರೈವರು, ರಿಕ್ಷಾ, ಮತ್ತು ಅಲ್ಲ ಮೊಗವೀರ ಮತ್ತು ಬೆಸ್ತ ಹೆಣ್ಮಕ್ಕಳೇ ನಿಜವಾಗಿ ಸ್ವಾವಲಂಬನೆಯಾಗಿ ಮಾಡಿದ್ದು. ಇರಲಿ, ಅದೊಂದು ವಿಚಾರ. ಅಲ್ಲಿ ಯಾವುದೋ ಒಂದು ತಕರಾರಾಗಿ ಹಿಂದೂಗಳಿಂದ ಖರೀದಿ ಮಾಡೋದು ಬೇಡ ಅಂತೇಳಿ ಮುಸ್ಲಿಮರು ಅವರನ್ನು ಒಂದು ರೀತಿಯಲ್ಲಿ ದೂರ ಮಾಡಿದರು. ಹಾಗಾಗಿ ಈ ಹಿಂದೂ ಅಂದರೆ ಐ ಮೀನ್ ಮೀನು ಮಾರುವವರು ಮೀನು ಮಾರಾಟ ಮಾಡೋದರಲ್ಲಿ ಒಂದು ಸಣ್ಣ ಸಮುದಾಯ ಇದೆ, ಮುಸ್ಲಿಂ ಸಮುದಾಯ ಕೂಡ ಇದೆ, ಅವರು ಕೂಡ ಹೋಗಿ ಮೀನೆಲ್ಲ ತೊಗೊಂಬರೋದಿದೆ, ಇಲ್ಲ ಅಂತಲ್ಲ. ಆದರೆ ಮ್ಯಾಕ್ಸಿಮಮ್ ಇವರೇ, ಸೊ ಅವರನ್ನು ಬಹಿಷ್ಕಾರ ಮಾಡಿದರು. ಈಗೇನಾಗಿದೆ ಅಂತಂದರೆ ನಮ್ಮ ಯಾವುದೇ ಹಬ್ಬ ಹರಿದಿನ ಜಾತ್ರೆಗಳಲ್ಲಿ ಮುಸ್ಲಿಮರು ಅಂಗಡಿ ಇಡಬಾರ್ದು ಅಂತೇಳಿ ಈಗ ಮುಸ್ಲಿಂ ಅಂದರೆ ಈ ಒಕ್ಕೂಟ ಏನು ಮಾಡ್ತು, ಇಲ್ಲ ನಮಗೆ ಅವಕಾಶ ಮಾಡಿಕೊಡಿ ಅಂತೇಳಿ. ಹಾಗಾಗಿ ಮತ್ತೊಂದು ಕಡೆ ಏನಪ್ಪ ಅಂತಂದರೆ ಹಿಜಾಬ್ಗೆ ನೀವೆಲ್ಲ ಬಂದ್ ಮಾಡಿದಿರಿ, ನಾವು ನಿಮಗೆ ಅವಕಾಶ ಕೊಡೋದಿಲ್ಲ ಅನ್ನೋದು ಇದೊಂದು ನೆಪ. ಆದರೆ ಈ ಹಿಂದೆ ಅದು ಶುರುವಾಗಿತ್ತು, ಈ ಹಿಂದೆಯೇ ಮುಸ್ಲಿಮರಿಗೆ ಅವಕಾಶ ಮಾಡಿಕೊಡಬಾರ್ದು ಹಿಂದೂಗಳ ದೇವಸ್ಥಾನಗಳಲ್ಲಿ ಅನ್ನುವಂಥದ್ದು. ಇದು ಸರ್ವೇ ಸಾಧಾರಣವಾಗಿ ಇಂಥದ್ದು ಒಂದು ವಯಸ್ಸು ವರ್ಷ ಇದ್ದೇ ಇರುತ್ತೆ. ಈಗ ಫಾರ್ ಎಕ್ಸಾಂಪಲ್ ಒಂದು ಮಸೀದಿ ಇರಂತ ತಿಳ್ಕೊಳ್ಳಿ, ಮಸೀದಿಯ ಸುತ್ತಮುತ್ತ ಈ ಮಾಲ್ಗಳಿರುತ್ತೆ, ಅಂಗಡಿ 1, 2, 3, 4, 5, 6, 7, 8, 9 ಹಿಂಗೆ ಸುತ್ತಮುತ್ತ. ಸೊ ಅಲ್ಲೂ ಇರುತ್ತೆ ಹಿಂದೂಗಳು ಕೊಡೋದಿಲ್ಲ ಅಥವಾ ಹಿಂದೂಗಳದ್ದು ಇದ್ದರೆ ಮುಸ್ಲಿಮರು ಕೊಡೋದಿಲ್ಲ. ಸೊ ಈ ದ್ವೇಷಮಯ ವಾತಾವರಣ ಎಷ್ಟು ಸರಿ ಅನ್ನುವಂಥ ಪ್ರಶ್ನೆ ಯಾರಿದಕ್ಕೆ ಉತ್ತರ ಕೊಡಬೇಕು ಗೊತ್ತಾಗ್ತಿಲ್ಲ. ಮಾನವೀಯತೆ ದೃಷ್ಟಿಯಿಂದ ನೋಡಿದರೆ ಇದು ಖಡಾಖಂಡಿತ ತಪ್ಪು. ಅವರು ಬದುಕಬೇಕು, ನಾವು ಬದುಕಬೇಕು, ಎಲ್ಲರೂ ಬದುಕಬೇಕು. ನಂಬರ್ ಒನ್, ಧರ್ಮದ ವಿಚಾರಗಳು ಬಂದಾಗ ಇವರು ಸರಿ ಅಂತಾರೆ, ಅವರು ಸರಿ ಅಂತಾರೆ. ನಂಬರ್ ಟು, ಆಮೇಲೆ ದಕ್ಷಿಣ ಭಾರತ, ದಕ್ಷಿಣ ಕನ್ನಡ ಅಥವಾ ಕರಾವಳಿ ಭಾಗಕ್ಕೆ ಬಂದಾಗ ಅನೇಕ ದೇವಸ್ಥಾನಗಳು, ಮಸೀದಿಗಳು ಅಥವಾ ಜೊತೆ ಜೊತೆಯಾಗಿ ಹೋಗಿರುವಂಥದ್ದು ಅನೇಕ ಉದಾಹರಣೆಗಳಿದೆ. ಫಾರ್ ಎಕ್ಸಾಂಪಲ್ ಬಪ್ಪನಾಡು ಕ್ಷೇತ್ರ ಮಹಾತ್ಮೆ ಅಂತ ಹೇಳುವಾಗ ಅಲ್ಲಿ ಬಪ್ಪನಾಡು ದುರ್ಗಾ ಪರಮೇಶ್ವರಿ, ನಿಜವಾಗಿ ಆ ದುರ್ಗಾ ಪರಮೇಶ್ವರಿ ಒಲಿದಿದ್ದು ಬಪ್ಪ ಬ್ಯಾರಿ ಅಂತ. ಬ್ಯಾರಿ ಅಂತಂದರೆ ಮಲಯಾಳಂ ಮಾತಾಡುವ ಮಲಬಾರಿ ಮುಸ್ಲಿಮ್ಸ್ ಥರ, ಬಪ್ಪ ಬ್ಯಾರಿ ಒಲಿದಿದ್ದು, ಹಾಗಾಗಿ ಬಪ್ಪನಾಡು ಅಂತೇಳಿ ಹೆಸರು ಬಂತು ಅಂತೇಳಿ. ಹೀಗೆ ವಯಸ್ಸು ವರ್ಷ ತುಂಬ ಇದೆ ಆ ಥರ ಬೇರೆ ಬೇರೆ ಇದೆ. ಅದೆಲ್ಲ ಪೌರಾಣಿಕವಾಗಿ ಅಥವಾ ಐತಿಹಾಸಿಕವಾಗಿ ಕೆಲವು ನಿದರ್ಶನಗಳು. ಬಟ್ ಈಗಂತೂ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಬಂದು ನಿಂತಿದೆ. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್.